ಆತ್ಮೀಯ H16 ನ್ಯೂಸ್ ಅರ್ಥಾತ್ ಹೇ ಸಿದ್ದರಾಮಗೆ ಸ್ವಾಗತ. ನಾನು ನಿಮ್ಮವ ಎಮ್ಮ ಅಥವಾ ಮಲ್ಲಪ್ಪ ಚೌಧರಿ. ಆತ್ಮೀಯರೇ, ವಿಶೇಷವಾಗಿ ಈಗಾಗಲೇ ತಮಗೆ ಹೇಳಿದಂಗೆ ಬಜೆಟ್ ಮಂಡಿಸಿದ 48 ಗಂಟೆಗಳವರೆಗೆ ಚರ್ಚೆ ನಡೀತಾ ಇರ್ತದೆ. ಈಗ ಬೆಳಗಾವಿ ಒಂದಿಷ್ಟು ಚರ್ಚೆ ಮೋಸ್ಟ್ಲಿ ಈ ಸಲ ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೋದಿತ್ತು. ಚಿಕ್ಕೋಡಿ ಅಥವಾ ಗೋಕಾಕ್ ಅಥವಾ ಬೈಲಹೊಂಗಲ ಅಥವಾ ಹಸರಗಿ ಇವುಗಳೇ ಯಾವುದಾದ್ರೂ ಜಿಲ್ಲೆಯನ್ನು ಘೋಷಿಸಬಹುದಿತ್ತು. ಬಟ್ ಚಿಕ್ಕೋಡಿ ಮತ್ತು ಗೋಕಾಕ್ ಅಥವಾ ಚಿಕ್ಕೋಡಿ ಬಹುದಿನಗಳ ಬೇಡಿಕೆ. ಈಗಾಗಲೇ ದಿಶೆಯಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಸುದ್ದಿಗಳಿದ್ದು. ಜೊತೆಗೆ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ಜಿಲ್ಲಾ ಮಾಡಬೇಕು ಅನ್ನುವಂಥ ದಿಶೆಯಲ್ಲಿ ಪ್ರಯತ್ನಿಸ್ತಾ ಇದ್ದರು ಅಂತೇಳಿ. ಆದರೆ ಇವ್ರಿಗೆ ಏನು ಬೇಸಿಕ್ಕಾಗಿ ಏನು ಬೇಕಾಗಿತ್ತು ಅದು ಮಾಡುವಂಥ ಕೆಲಸ ಈ ಸಲ ಆಗಲಿಲ್ಲ. ಮತ್ತೆ ಹೋಯ್ತು ಮುಂದೆ ಚಲಗಾಯ. ಅಂದರೆ ಇನ್ನು ಮುಂದೆ ಇದು ಜಿಲ್ಲೆ ಈ ವರ್ಷದಂತೆ ಆಗುವುದಿಲ್ಲೇನೋ ಒಡಿದಿಲ್ಲೇನೋ ಅನ್ನುವಂಥ ಮಾತು ಸ್ಪಷ್ಟ ಆಗ್ತಾಯಿದೆ. ಹೀಗಾಗಿ ಜನರಿಗೆ ವಿಶೇಷವಾಗಿ ಅದರಲ್ಲೂ ಗೋಕಾಕ್, ಚಿಕ್ಕೋಡಿ, ಅಥಣಿ ಮತ್ತು ಬೆಲ್ಲ ಜನರಿಗೆ ಭಾಳ ನಿರಾಶೆ ಆಗಿದೆ. ಇದು ಆಗಬೇಕಾಯ್ತಲ್ಲಪ್ಪ ಏನಾದರೂ ಈ ಸಲ ಅಂತೇಳಿ. ಇವತ್ತದು ಯಾಕೋ ಏನೋ ಸಿದ್ದರಾಮಯ್ಯರು ಮೋಸ್ಟ್ ಪ್ರಾಬಬ್ಲಿ ಒಂದು ಮಾಡುವಲ್ಲೇ 2 ಮಾಡುವಲ್ಲೇ ಒಮ್ಮೆ 4 ನಮಗೆ ಜಿಲ್ಲಾ ಬೇಕು ಕೂತಾಗ ನಾಳೆ ನಮಗೆ ಪಟ್ಟಿ ಬೀಳ್ತದೇನೋ ಭಯ. ಯಾಕಂದರೆ ಈ ಸಂದರ್ಭದಲ್ಲಿ ಒಂದು ಮಾತು ನೆನಪಿಸ್ಬೇಕಾಗ್ತದೆ. ತೆಲಂಗಾಣ ನಿಮಗೆ ಗೊತ್ತದ, ಒಡಿ ಮುಂದೆ ಸೋನಿಯಾ ಗಾಂಧಿ ಅವರು ಒಂದು ತಪ್ಪು ಮಾಡಿದ್ರು, ಸರಿ ಮಾಡಿದರು. ಒಡೆದು 2 ಮಾಡಿದ್ರು ಸಣ್ಣವಾಗಿ, ಆಂಧ್ರ ಮತ್ತು ತೆಲಂಗಾಣ. ಅದೇ ಬಿಡಿದ ಕೊನೆಗೆ ಅಲ್ಲೇ ಇನ್ನೊಂದು 3ನೇ ಶಕ್ತಿ ಹುಡ್ಕೊಂಡ್ಬಿಟ್ಟಿತ್ತು. ತೆಲಂಗಾಣ ಎಷ್ಟೋ ವರ್ಷಗಳವರೆಗೆ ಕಾಂಗ್ರೆಸ್ನ ದೂರ ಸಿಕ್ತು. ಈಗೇನೋ ಸ್ವಲ್ಪ ತೆಲಂಗಾಣ ಬಂದದ, ಬಟ್ ಆಂಧ್ರ ಪ್ರದೇಶ ಇನ್ನೂ ಕಂಟ್ರೋಲ್ಗೆ ಬಂದಿಲ್ಲ. ಹಿಂಗೇನೋ ಆಗಬಾರದು ಭಯನೂ ಇರ್ಬೋದು, ಏನೋ ಒಳಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಜಿಲ್ಲೆಯಲ್ಲಿ 18 ಕ್ಷೇತ್ರಗಳಿದ್ದಾವೆ. 18 ಕ್ಷೇತ್ರಗಳಲ್ಲಿ ಎಲ್ಲ MLAಗಳು ವಿಶೇಷವಾಗಿ ಎಲ್ಲರೂ ಒಡೆಯು ಪರ ಇಲ್ಲ. ಅವರು ಹೊಂದಾಣಿ ಮಕ್ಕಳು ಹೋಗುವಂಥ ಪರದಲ್ಲಿದ್ದಾರೆ ಅಂತ ಇಲ್ಲಿವರೆಗಿನ ಅವರ ವರ್ತನೆಗಳಿಂದ ಅನ್ನಿಸ್ತದೆ. ಯಾಕಂದರೆ ಇಷ್ಟರೊಳಗೆ ಅನೇಕರ ದಿಗ್ಗಜರು ಬಂದು ಹೋದ್ರಿಲ್ಲ, ನೇತಾರರು ಅಥವಾ ನಾಯಕರು, ಜನರಿಂದ ಆಯ್ಕೆಯಾದಂಥವರು. ಅವ್ರು ಯಾರೂ ಯಾವ ಪ್ರಮಾಣದಲ್ಲಿ ಜಿಲ್ಲೆಗಳನ್ನು ಆಗಿ ವಿಂಗಡಿಸ್ಬೇಕಂತ ಹೋರಾಟ ಮಾಡಬೇಕಾಗಿತ್ತು ಅಥವಾ ಅದನ್ನ ಪ್ರಯತ್ನ ಮಾಡಬೇಕಾಗಿತ್ತು, ಅದು ಮಾಡಿಲ್ಲೇನೋ ಅಂತ ಭಾಳಷ್ಟು ಸಲ ಅನ್ನಿಸ್ಲಾಗತ್ತದೆ. ಹೀಗಾಗಿ ಬೆಳಗಾವಿ ಜಿಲ್ಲೆ ಈ ವರ್ಷವೂ ಹೊಡಿಲಿಲ್ಲ. ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಅಥವಾ ಬೇಸಿಕ್ ಒಂದು ಏನು ರೂಪ ಆಗಬೇಕಾಗಿತ್ತು, ಅದು ಆಗಲಿಲ್ಲ. ಇದು ಒಂದನೇ ನಿರಾಶೆ. ಮತ್ತು ಅದೇ ಕಾಲಕ್ಕೆ ಏನಪ್ಪ ಅಂತಂದ್ರೆ ಒಂದೇನು ಸಮಾಧಾನಪ್ಪ ಅಂದ್ರೆ ನಮ್ಮ ಹಳಿ DC ಆಫೀಸ ನಿಮಗೆ ಗೊತ್ತದೆ ಇವತ್ತು, ಅದನ್ನು ಈಗ ನಿರ್ಮಾಣಕ್ಕಾಗಿ ಏನಪ್ಪ ಒಂದು ನೂತನ ಕಟ್ಟಡಕ್ಕಾಗಿ 55 ಕೋಟಿ ರೂಪಾಯಿನೂ ಬಿಡುಗಡೆ ಆಗಿದ್ದಾವನು ಅಂತ ಒಂದು ಮಾತು ಕೇಳಿ ಬರ್ತಾಯಿದೆ. ಅದೇ ಕಾಲಕ್ಕೆ ಇನ್ನೊಂದಿಷ್ಟು ಕೆಲವೊಂದೇನೋ ಬಾಗಲಕೋಟೆ, ಕಲಬುರಗಿ ಮತ್ತು ಮಂಡ್ಯ ಜಿಲ್ಲೆಗಳಿಗೆ ಒಂದಿಷ್ಟೇನೋ 3000 ಹೆಕ್ಟೇರ್ ಪ್ರದೇಶಕ್ಕೆ ಸಮಗ್ರ ಮಣ್ಣು ಮತ್ತು ನೀರು ನಿರ್ವಹಣೆ, ಸಮರ್ಪಕ ತ್ಯಾಜ್ಯ ನಿರ್ವಹಣೆ, ನೀರಿನ ಬಳಕೆ, ಸಮತೋಲನ ಪೋಷಕಾಂಶಗಳ ನಿರ್ವಹಣೆ, ಸಕ್ಕರೆ ಕಾರ್ಖಾನೆಗಳ ಸಹಯೋಗದೊಂದಿಗೆ ಜಾರಿ ಮಾಡಲು ಉದ್ದೇಶಿಸಲಾಗಿದೆ ಅಂತೇನೋ ಒಂದಿಷ್ಟು ಅಂತ ಒಟ್ಟು ಕೊಟ್ಟಿದ್ದಾರೆ. ಆದರೆ ಮೂಲಭೂತವಾಗಿಲ್ಲೇ ಬೆಳಗಾವಿಗೆ ಆಗಬೇಕಾಗಿದ್ದು ಪ್ರವಾಹಗಳ ಪರಿಹಾರ. ಪ್ರವಾಹಗಳು ಬಂದಾಗ ಜನ ಭಾಳ ತೊಂದರೆ ಅನುಭವಿಸ್ತಾರೆ. ಚಿಕ್ಕೋಡಿ ಮತ್ತು ಗೋಕಾಕ್ ಈ 2 ತಾಲೂಕುಗಳಲ್ಲ. ಯಾಕೆಂದರೆ ಒಂದು ಕಡೆ ಕೃಷ್ಣ, ಇನ್ನೊಂದು ಕಡೆ ಗೃಹಪ್ರಭಾ, ಅದೇ ಕಡೆ ಮಲಪ್ರಭಾನೂ ಇಲ್ಲೇ ಸವದತ್ತಿ, ರಾಮದುರ್ಗ ಇಲ್ಲೂ ಅವ್ರು ತೊಂದರೆ ಕೊಡ್ತಾ ಇರ್ತದೆ. ಇವುಗಳಿಗೆ ಒಂದು ಶಾಶ್ವತ ಪರಿಹಾರ ಹುಡುಕಬೇಕಾಗಿತ್ತು. ಆ ದಿಶೆಯಲ್ಲಿ ಏನಾದರೂ ಮಾಡಬೇಕಾಗಿತ್ತು. ಇದು ಸಲ ಅದು ಮಾಡಲಿಲ್ಲ. ಮತ್ತು ಕೃಷಿಗೂ ಹೊಸ ಯೋಜನೆ ಸಿಗಲಿಲ್ಲ ಅನ್ನೋಂಥ ಅಸಮಾಧಾನ ರೈತರಲ್ಲಿ ಅದ. ಹೀಗಾಗಿ ಕುಡಿಯುವ ನೀರಿಂದಾಯಿತು, ಮತ್ತೊಂದಾಯಿತು ಪ್ರಾಬ್ಲಮ್ಗಳು ಮೇಲೆ ಕಂಡು ಬರ್ತಾ ಇರ್ತಾವೆ. ಮಳೆಗಾಲದಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಆದರೆ ಮಳೆಗಾಲದಲ್ಲಿ ಒಂದು ಪ್ರಾಬ್ಲಮ್, ಆದರೆ ಬೇಸಿಗೆಯಲ್ಲಿ ಒಂದು ಪ್ರಾಬ್ಲಮ್, ನೀರು ಖಾಲಿ ಆಯ್ತಲ್ಲ ಅಂತೇಳಿ. ಮಳೆಗಾಲದಲ್ಲಂತೂ ನೀರು ಯಾವಾಗ ಏನು ಬರ್ತದೆ, ಯಾವಾಗ ಹೋಗ್ತದೆ ಗೊತ್ತಿಲ್ಲ. ಗೋಕಾಕ್ ತಾಲೂಕಿನಲ್ಲೂ ಸಾಕಷ್ಟು ತೊಂದರೆ ಅದ. ಗೋಕಾಕ್ ಮತ್ತು ಇವತ್ತಿನ ಹೊಸ ನಿರ್ಮಾಣ ಅಂತ ಮುಳುಗಿಲ್ಲ. ಅನೇಕ ಜನರ ಹೊಲಗಳಲ್ಲಿ ನುಗ್ಗುವಂಥ ಮತ್ತು ಸೇತುವೆಗಳನ್ನು ಕೆಡುವಂಥ ಈ ಘಟಪ್ರಭಾ ನದಿ ಜೊತೆಗೆ ಅನೇಕ ಸೇತುವೆಗಳು ಮುಗಿಸುವಂಥ ಕೃಷ್ಣಾ ನದಿಗಳ ಹಾವಳಿಗಳಿಂದಾಗಿ ಭಾಳಷ್ಟು ಜನ ತೊಂದರೆ ಅನುಭವಿಸೋದನ್ನು ಇಲ್ಲಿ ಜನರಿಂದ ಆಯ್ಕೆ ಆದ ಜನಕ್ಕೆ ಅಂದರೆ ನಾಯಕರಿಗೆ ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದು. ಈ ದಿಶೆಯಲ್ಲಿ ಏನಾದರೂ ಮಾಡಬೇಕಾಗಿತ್ತು, ಯಾಕಾಗಲಿಲ್ಲ ಅನ್ನುವಂಥದ್ದು. ಮತ್ತು ಅದೇ ರೀತಿಯಾಗಿ ಕಳಸಾ ಬಂಡೋರಿ ಕಚ್ಚಿನೂ ಅದು ಆಗಿಬಿಡ್ತು. ನಾಲಾತಿರಿಂದ ಒಂದು 3.9 TMS ನೀರಿನ ಕುರಿತಾಗೆ ಒಂದು ಸ್ವಲ್ಪ ಏನಪ್ಪ ಅಂತಂದ್ರೆ ಕಾಮಗಾರಿಗಳು ಆರಂಭ ಆಗಬೇಕಾಯಿತು ಆ ಕುರಿತಾಗಿ. ಇನ್ನೂ ಆಗಿಲ್ಲ. ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಉತ್ತರ ಕೊಡ್ಕೊತ ಹೋಗ್ತಾರೆ. ನಿಮಗೆ ಗೊತ್ತದ, ಇಲ್ಲರಿ ಕೇಂದ್ರದಿನ ಪರ್ಮಿಷನ್ ಸಿಗಬೇಕು ಅಂದಾಗ BJP ಅವ್ರು ಹೇಳ್ತಾರೆ, ಇಲ್ಲಿ ಸಿಕ್ಕದ್ರಿ ಕೇಂದ್ರ ಕೊಟ್ಟಿವಿ, ಏನಿಲ್ಲ ಅವ್ರು ಮಾಡಿ ಸುಮ್ಮನೆ ತಪ್ಪಿಸೋರು ಹೇಳ್ತಾ ಇರ್ತದೆ. ಅವ್ರು BJPಗೆ ಹೇಳ್ತಾರೆ. ಅಂದರೆ ಒಬ್ಬರಿಗೊಬ್ಬರು ಹಾಕುವಂಥ ಕೆಲಸ ಈ ನೀರಾವರಿ ವಿಷಯಕ್ಕೆ ಬಂದಾಗ ನೋಡ್ರಿ, ಅಲ್ಲೂ ಹಂಗದ. ಕಾವೇರಿ ಸುತ್ತಮುತ್ತಲೂ ಸಹಿತ ಅಲ್ಲಿಂದ ಭಾಳೇನ ಒಬ್ಬರ ಮೇಲೊಬ್ರು ಹಾಕೋದನ್ನು
ಅವ್ರಂತಾರ ಬಿ ಜೆ ಪಿಗೆ ಇಲ್ರಿ ನಿಮ್ಮ ದೋಸ್ತರು ತಮಿಳ್ನಾಡಿನವರು ಸ್ಟಡಿನ ಅವ್ರು ಒಪ್ಪಿಸ್ರಿ ನಮ್ದೇನೈತಿ ಕೇಂದ್ರದ ಪ್ರಶ್ನೆ ಇಲ್ಲ ಅಂತ ಅವ್ರು ಹೇಳ್ತಾರೆ. ಇವ್ರು ಹೇಳ್ತಾರೆ ಇಲ್ಲಪ್ಪ ನಿಮ್ಮ ಕೇಂದ್ರ ಮೋದಿಯವರು ಇದ್ದಾರೆ ಅವು ಕಡೆ ಮಾಡಿಸ್ರಿ ಅಂತ ಹೇಳ್ತಾರೆ. ಅಂದ್ರೆ ಇಬ್ಬರಿಗೂ ಇಚ್ಛಾಶಕ್ತಿ ಇಲ್ಲ. ಅದು ರಾಜಕೀಯ ಗಿಮಿಕ್ ಮಾಡ್ತಾ ಜನರ ಮನಸ್ಸನ್ನು ಏನಪ್ಪ ನಮ್ಮ ಕಡೆ ಸೆಳೆಯುವಂಥ ಪ್ರಯತ್ನ ಮಾಡ್ತಾ ಇರ್ತಾರೆ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತದೆ. ಯಾಕಂದರೆ ಈಗ ನೋಡಿರಿ ನಮ್ಮ ಚಿಕ್ಕೋಡಿ ಗೋಕಾಕ್ ಭಾಗದಲ್ಲಿ ಪ್ರವಾಹ ಯಾವ ರೀತಿ ಪ್ರಚಲಿತ ನೋಡಿದ್ವಿ, ಅನುಭವಿಸಿದ್ರೆ ಸಾಕಷ್ಟು. ಎಷ್ಟೋ ಹಳ್ಳಿಗಳು ಮುಳುಗಿ ಹೋಗಿಬಿಡ್ತಾವೆ ಪಾಪ. ಕೆಲವೊಮ್ಮೆ ಮೊಸಳೆಗಳ ಸಹಿತ ಊರಾಗ ಬಂದ ಮನೆಗಳಲ್ಲಿ ಬಂದ ದಾಳಿ ಮಾಡಿದ್ದು ನೋಡಿದ್ವಿ, ಅನೇಕ ಜಗಳು ಕಳ್ಕೊಂಡು ಹೋಗಿದ್ದು ನೋಡಿದ್ದೀವಿ. ಅದನ್ನು ಅದು ಶಾಶ್ವತ ಪರಿಹಾರ ಮಾಡಬೇಕು ಅಂತೇಳಿ ಇಲ್ಲಿವರೆಗೆ ಸರ್ಕಾರಗಳಿಗೆ ನಿಶ್ಚಯ ಇಲ್ಲ. ಯಾಕಂದರೆ ಅದಕ್ಕಾಗಿ ಒಂದು ಬಜೆಟ್ ಒಂದು ದುಡ್ಡು ಇಡಬೇಕಾಗ್ತದೆ, ಮಾಡಬೇಕಾಗ್ತದೆ. ಅದ್ರ ಬಗ್ಗೆ ನಮ್ಮ ಗೋಳುಗಳು ನೋಡಿ ಹೋದಂತಾರೆ ಮಾಡ್ತೀವಿ ಹೇಗೆ ಮಾಡ್ತೀವಿ ಹಿಂಗೆ ಮಾಡಿ ಭರವಸೆಗಳನ್ನು ಕೊಡ್ತಾ ಇದ್ದಾರೆ. ಅದರ ಭರವಸೆ ಈಡೇರಿಲ್ಲ. ಇದಕ್ಕೆ ಉಸ್ತುವಾರಿ ಸಚಿವರು ಭಾಳಷ್ಟು ಕಾಳಜಿಯನ್ನು ವಹಿಸಬೇಕಾಗಿದೆ ಈ ವಿಷಯದೆಲ್ಲ. ಯಾಕಂದ್ರೆ ಜನರಿಗೆ ತೊಂದರೆ ಆಗೋದು ಸಹಜ, ನಾಳಿಂದ ನಾಳೆ ತೊಂದರೆ ಆಗುವಂಥದ್ದು. ಮತ್ತು ಇನ್ನುಳಿದ ವಿಷಯ ಬಗ್ಗೆ ಮಾತಾಡೋದು ಏನಿಲ್ಲ. ಒಟ್ಟಿನಲ್ಲ ಇನ್ನೊಂದಿಷ್ಟು ಏನಪ್ಪ ಅಂತಂದ್ರೆ ಈ ಡೆವಲಪ್ಮೆಂಟ್ ಸಲುವಾಗಿ ಮತ್ತು ಅದಕ್ಕೆ ಒಂದು ಸ್ವಲ್ಪ ಏನು ಬಿಡುಗಡೆ ಮಾಡಿದ್ದಾರೆ ದುಡ್ಡು, ಆದರೆ ಯಾವ ಪ್ರಮಾಣದಲ್ಲಿ ಆಗಬೇಕಾಗಿತ್ತು ಅದು ಆಗಿಲ್ಲ ಅನ್ನುವಂಥದ್ದು ಅಷ್ಟ ಸ್ಪಷ್ಟ ಅದ. ಇನ್ನು ಈಗಾಗಲೇ ಏನಪ್ಪ ಅಂದ್ರೆ ಈ ನಮ್ಮ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಸಲುವಾಗಿ ಇನ್ನುಳಿದ ಸಲುವಾಗಿ ನಮ್ಮಲ್ಲೇ ಸಕ್ಕರೆ ಕಾರ್ಯಕ್ರಮಗಳು ಹೆಚ್ಚಿರೋದು ಒಂದು ಲಾಭ ಆಗ್ಬೋದು ನಾವು ಆಸೆ ಮಾಡಬೇಕಾಗ್ಯದ. ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರು ಬೆಳಗಾವಿ ಬಗ್ಗೆ ಎಷ್ಟು ಕಾಳಜಿ ವಹಿಸಿ ಇನ್ನೊಂದು ಸ್ವಲ್ಪ ಡೆವಲಪ್ಮೆಂಟ್ ಸಲುವಾಗಿ ಮತ್ತೇನು ಮಾಡಬೇಕಾಗಿತ್ತು, ಮತ್ತು ಚಿಕ್ಕ ಚಿಕ್ಕ ಜಿಲ್ಲೆ ಆದ್ರೂ ಹೆಚ್ಚು ಡೆವಲಪ್ ಆಗ್ತಾವೆ ಅನ್ನೋದು ಅವ್ರಿಗೆ ಬಿಡಿಸಿ ಹೇಳಬೇಕಾಗಿಲ್ಲ. ಸಾಕಷ್ಟು ನಾಲೆಜಬಲ್ ಪರ್ಸನ್ ಅದಾರ. ಮತ್ತು ಸ್ವತಃ ದೊಡ್ಡ ಜಿಲ್ಲೆಗಳಿದ್ದರೆ ಏನು ತೊಂದರೆ ಆಗ್ತದೆ ಅವ್ರಿಗೆ ಗೊತ್ತಿದ್ದ ವಿಷಯ ಅದ. ಆದರೂ ಅವ್ರು ಯಾಗೂ ಇನ್ನೂ ಮನಸ್ಸು ಮಾಡಿಲ್ಲ. ಯಾವ ಮಾಡ್ತಾರೆ ನೋಡೋಣ. ಅದೇ ಕಾಲಕ್ಕೆ ನಮ್ಮ ಜಿಲ್ಲೆ ಉಸ್ತುವಾರಿಯವರಾದರೂ ಸಹಿತ ನಮ್ಮ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಆಗಿರ್ಬೋದು ಇಬ್ಬರು ಈ ಒಂದು ಸಿದ್ದರಾಮಯ್ಯನ ಒಪ್ಪಿಸುವಲ್ಲೇ ತಿಳಿಸುವಲ್ಲೇ ಇನ್ನೂ ಪ್ರಯತ್ನ ಮಾಡಿದರೆ ಭಾಳ ಉತ್ತಮ ಅಂತ. ಇನ್ನು ಅದೇ ಕಾಲಕ್ಕೆ ಒಂದು 4 ವಿಷಯಗಳಿಗೆ ಏನಪ್ಪ ಅಂದ್ರೆ ಈಗ ನಿಮ್ಗೆ ಹೇಳಿದಂಗೆ ಜಿಲ್ಲಾಧಿಕಾರಿಗಳ ಆಫೀಸ್ ಇದ್ದಾತು, ಕಟ್ಟಡದಾತು, ಕಚೇರಿದಾತು, ನಿರ್ಮಾಣ, ಕ್ರೀಡಾ ವಿಜ್ಞಾನ ಕೇಂದ್ರ KGTTI ಕೇಂದ್ರದಲ್ಲಿ ಒಂದು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಂಡಸ್ಟ್ರಿ 4.0 ಅನುಗುಣವಾಗಿ ಹೊಸ ಪ್ರಯೋಗಾಲಯ ಮತ್ತು ಅಥಣಿಯಲ್ಲಿ 50 ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ನಿರ್ಮಾಣಕ್ಕೆ ಅನುಮೋದನೆ. ಇವೊಂದು 4 ಸಿಕ್ಕಿದಾವ. ಈ 4 ವಿಷಯಗಳ ನೆರವೇರಿನೆಲ್ಲ ಒಂದಿಷ್ಟೇನೋ ಅನುಕೂಲಗಳಾಗಿದ್ದಾವೆ ಈ ಭಾಗದಲ್ಲಿ ಅಂಥೇಳಿ ಸಮಾಧಾನ ಮಾಡ್ಕೊಳ್ಳೋದು. ಇನ್ನು ಒಟ್ಟಾರೆ ಉತ್ತರ ಕರ್ನಾಟಕಕ್ಕೆ ಎಷ್ಟು ಪ್ರಮಾಣದಲ್ಲಿ ಹೆಲ್ಪ್ ಆಗಬೇಕಾಗಿತ್ತು ಅಷ್ಟು ಆಗಿಲ್ಲ ಸಿದ್ದರಾಮಯ್ಯ ಸರ್ಕಾರದಿಂದ ಅಂತೇಳಿ ವಿರೋಧ ಪಕ್ಷಗಳ ದಾಳಿ ಪ್ರತಿದಾಳಿ ಅದನ್ನು ಮಾಡ್ತಾಯಿದ್ದೀನಿ ಅಂತ ಅವ್ರ ಉತ್ತರ. ಇದು ಈಗ ನಡೆದಂಥ ಅದೇನೋ ಇಲ್ಲಿ ಬೆಳಗಾವಿ ಜಿಲ್ಲೆಗೆ ಇನ್ನೂ ಸ್ವಲ್ಪ ಬರಬೇಕು ಮತ್ತು ಜಿಲ್ಲೆ ವಿಭಜನೆ ಆದಷ್ಟು ಭಾಳ ಒಳ್ಳೆಯದು ಅಂತೇಳಿ ಈಗಾಗಲೇ ಚಿಕ್ಕೋಡಿ ಮತ್ತು ಗೋಕಾಕಗಳು ಜಿಲ್ಲೆ ನಾವು ಆಗಿಬಿಟ್ವಿ ಅಂತ ಹಿಂದೆ ಘೋಷಣೆ ಆಗಿದ್ದು ಅದ JH ಪಟೇಲರ ಕಾಲದಲ್ಲ. ಅದಕ್ಕೆ ಇವತ್ತು ಅದಕ್ಕೆ ಒಂದಿಷ್ಟು ಒತ್ತು ಕೊಟ್ಟು ಮಾಡಿದರೆ ಇವೆರಡೂ ತಾಲೂಕುಗಳು ಜಿಲ್ಲೆಗಳಾದ್ರೆ ಇಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಗಳಾಗ್ತಾವೆ. ಯಾಕಂದರೆ ಇವತ್ತಿಗೆ ಚಿಕ್ಕೋಡಿಯಲ್ಲಿ ಸ್ವಲ್ಪ ಏನೋ ಈ ಒಂದು KLEಯಿಂದ ಕೆಲವೊಂದಿಷ್ಟು ಒಳ್ಳೊಳ್ಳೆ ಕಾಲೇಜುಗಳು ಬಂದಿದ್ದಾವೆ. ಆದರೆ ಗೌರ್ಮೆಂಟ್ ವತಿಯಿಂದ ಯಾವ ಪ್ರಮಾಣದಲ್ಲಿ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜುಗಳು ಬರಬೇಕಾಗಿತ್ತು ಆ ಪ್ರಮಾಣದಲ್ಲಿ ಇಲ್ಲ. ಮತ್ತು ಗೋಕಾಕದಲ್ಲಂತೂ ಇಲ್ಲಿ ಇಂಜಿನಿಯರಿಂಗೂ ಇಲ್ಲ, ಮೆಡಿಕಲ್ ಕಾಲೇಜುಗಳು ಇಲ್ಲ, ಏನೂ ಇಲ್ಲ ಗೊತ್ತದ. ಇವೆರಡೂ ಡೆವಲಪ್ ಆಗಿತ್ತಪ್ಪ ಅಂದ್ರೆ ಜಿಲ್ಲೆಗಳಾಗಬೇಕು. ಜಿಲ್ಲೆಗಳಾದವು ಅಂದರೆ ಇಂಥ ಕೆಲವೊಂದು ಡೆವಲಪ್ಮೆಂಟ್ ಆಗ್ಬೋದು. ಇಲ್ಲಿ ಮಕ್ಕಳಿಗೆ ಸಮೀಪದಲ್ಲೇ ಈ ಒಂದು ಏನಪ್ಪ ಅಂತಂದ್ರೆ ವೈದ್ಯಕೀಯ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಕಲಿಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನು ನಾವು ಗಮನದಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಈ ದಿಶೆಯಲ್ಲೇ ಒಂದಿದ್ದು ಎಲ್ಲಿಯ ಪ್ರವಾಹ ಪೀಡಿತ ಏರಿಯಾಗಳನ್ನು ಅವು ಉನ್ನತೀಕರಣ ಮಾಡಿ ಮತ್ತೇನು ಮಾಡಿ ನೀರು ಹೋಗೋದಂಗೆ ಮಾಡ್ದಂಗೆ ಅಥವಾ ಡಿಸ್ಪ್ಲೇಸ್ಮೆಂಟ್ ಅಲ್ಲಿ ಬೇರೆ ಕಡೆ ಒಂದು ಪ್ಲೇಸ್ಮೆಂಟ್ ಕೊಟ್ಟ ಜನರಿಗೆ ಅನುಕೂಲ ಮಾಡಿಕೊಡುವಂಥದ್ದು ಅದನ್ನು ಮಾಡಲಿ. ಇಲ್ಲ ನೀರು ಈ ಮತ್ತು ಅನಿವಾರ್ಯ ಅದ. ಮತ್ತು ಚಿಕ್ಕೋಡಿ ಭಾಗದಲ್ಲೂ ಅದು ಅನಿವಾರ್ಯ ಅದ. ಇವು 2 ವಿಷಯಗಳು ಮೊದಲು ಆಗಬೇಕಾಯ್ತು ಪ್ರವಾಸವಾಗಿ. ಇವ್ರ ಜೊತೆಗೆ ಇನ್ನುಳಿದ ಬೇಸಿಗೆ ಕಾಲದಲ್ಲಿ ನೀರಿನ ವ್ಯವಸ್ಥೆ ಅದು ಅದಾವೆ. ಇನ್ನುಳಿದ ಚಿಕ್ಕೋಡಿಯಿಂದ ನೀರಿನ ಸಮಸ್ಯೆ ಸಾಕಷ್ಟು ಅದ. ಗೋಕಾಕದಲ್ಲಿ ಏನೋ ಬದಿಯಲ್ಲಿ ಗಂಡ ಪ್ರಮಾಣ ಇರೋದ್ರೂ ಸ್ವಲ್ಪ ಕಡಿಮೆ ಅನ್ನಿಸ್ತದೆ. ಬಟ್ ಭಾಳಷ್ಟು ತೀವ್ರವಾಗಿ ಏನಾದರೂ ಬರಗಾಲ ಬಂದರೆ ಇನ್ನೂ ತೊಂದರೆಗಳಾಗ್ತಾಯಿದ್ದು ನಾವು ಹಿಂದೆ ಉಳಿದ್ವಿ. ಒಟ್ಟಾರೆಯಾಗಿ ಜಿಲ್ಲೆಯ ಹಳೆಯ ಯೋಜನೆಗಳನ್ನು ಅದು ಕೊನೆಗೆ ಮುಗಿಸ್ರಿ ಜಲ್ದಿಯಾಗಿ. ಕಳಸ ಬಂಡೂರಿಗೆ ಆದಷ್ಟು ನೀರಿನ ಒಂದು ವ್ಯವಸ್ಥೆ ಮಾಡಿ ಕಾಲುವೆಗಳು ನಿರ್ಮಾಣ ಕಾಮಗಾರಿ ಶುರು ಮಾಡಿರಿ ಅಂತ ಹೇಳ್ತಾ ಕೇವಲ ನೆಪಗಳನ್ನು ಹೇಳೋದು ಬೇಡ, ಕೆಲಸ ಆಗಲಿ ಅಂತೇಳಿ ಮತ್ತೆ ಮಾಡಿಕೊಂಡು ಇದು ಜಿಲ್ಲೆಯ ಇವತ್ತಿನ ಸ್ಥಿತಿ ಬಜೆಟ್ನಿಂದ ಆಗಿಲ್ಲ ಅನ್ನೋ ಒಂದು ಅಸಮಾಧಾನ. ಆದರೂ ಏನೂ ಇಲ್ಲ ಅನ್ನೋಕ್ಕಿಂತ ಏನೋ ಒಂದು ಅದಲ್ಲ ಅನ್ನೋ ಸಮಾಧಾನ ಮಾತ್ರ ಈ ಬಜೆಟ್ನಿಂದ ಆಗಿದೆ ಅಂತ ಹೇಳ್ತಾ ಇದು ನಿಮಗೆ ಲೈಕ್ ಆಗಿರ್ಬೋದು. ಲೈಕ್ ಮಾಡಲಿ,
ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ್ರಿ. S16 ನ್ಯೂಸ್ ಅರ್ಥಾತ್ ಸೀತಾರಾಮ್ ಇದು ಸತ್ಯದ ಕೈಗೆರಡಿ ವಂದನೆಗಳು.